ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು ಮಸಾಲೆ ಕಡಲೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಕಪ್ ಕಡಲೆಯನ್ನು ತಗೊಂಡಿದ್ದೀನಿ. ಹಸಿ ಕಡಲೆ ಇದು, ರೋಸ್ಟ್ ಮಾಡಲಿಲ್ಲ, ರಾ ಕಡಲೆ ಅಂತ ಹೇಳ್ತೀವಿ. ನೋಡಿ, ಹಸಿ ನೋಡಿ, ಹಸಿ ಕಡಲೆ. ಓಕೆ, ಇದರಿಂದ ಮಸಾಲೆ ಕಡಲೆನ ಮಾಡ್ಕೊಳ್ಳೋಣ, ತುಂಬಾ ಈಸಿ. ಆನಂತರ ನಾನು ಯಾವ ಮೆಥಡಲ್ಲಿ ಹೇಳಿಕೊಡ್ತೀನಿ ನೋಡಿ. ಈ ಮೆಥಡಲ್ಲಿ ನಿಮಗೆ ಈ ಕಡಲೆಗಳು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಅಂದರೆ ಫ್ರೈ ಮಾಡುವಾಗ ಎಲ್ಲ ಅಂಟಿಕೊಂಡು ಇರಲ್ಲ. ಸೊ ಆರಾಮಾಗಿ ಈಸಿಯಾಗಿ ಬಿಡಿಸಿ ಬಿಡಿಸಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದನ್ನು ನೀವು ಒಂದು ಬೌಲಿಗೆ ಹಾಕ್ಕೊಳ್ಳಿ ಈ ಥರ. ಆನಂತರ ಇದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಓಕೆ, ಆನಂತರ ಖಾರದ ಹುಳಿಯನ್ನು ಸೇರಿಸ್ಕೊಳ್ಳಿ. ನೋಡಿ, 2 ಚಮಚ ಖಾರದ ಹುಳಿಯನ್ನು ಹಾಕ್ತಾ ಇದ್ದೀನಿ. ಓಕೆ, 1/4 ಚಮಚ ಅರಶಿನ ಹುಳಿಯನ್ನು ಹಾಕ್ತಾ ಇದ್ದೀನಿ, ಹಾಗೂ 2 ಚಮಚ ನೀರನ್ನು ಹಾಕಿಕೊಳ್ಳೋಣ. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪಿದ್ರೆ ಅದನ್ನು ಕೂಡ ಕ್ರಶ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ನಾವು ಕಟ್ ಮಾಡಿ ಹಾಕ್ಕೊಳ್ಳೋಣ ಇದಕ್ಕೇ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಕರಿಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೀನಿ, 1 ಗೆರೆಷ್ಟು ಹಾಕಿದ್ದೀನಿ. ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಓಕೆ, ಇನ್ನು ಇದನ್ನು 5 ನಿಮಿಷ ಇದೇ ರೀತಿ ನೀವು ಇಟ್ಕೊಳ್ಳಿ. ಒಂದು 5 ನಿಮಿಷ ಇದು ಮ್ಯಾರಿನೇಟ್ ಆಗಿ ಇರಲಿ. ಅಷ್ಟರ ತನಕ ನಾವು ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ. ಅಂದರೆ ಈ ಕಡಲೆಯನ್ನು ಕೋಟ್ ಮಾಡಲಿಕ್ಕೆ ಪೌಡ್ರ್ ರೆಡಿ ಮಾಡಬೇಕು. ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಓಕೆ, ಇಲ್ಲಿ ನಾನು 2 ಟೇಬಲ್ ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಕಡಲೆ ಹಿಟ್ಟು ನಾವು ನಾರ್ಮಲ್ ಬೇಸನ್ ಅಂತ ಹೇಳ್ತೀವಿ ನೋಡಿ, ಅದೇ ಇದು. ಸೊ ಕೆಲವರು ತುಂಬ ಜನ ನೀವು ಮೆಸೇಜ್ ಮಾಡಿ ಕೇಳ್ತೀರಿ ಯಾವ ಕಡಲೆ ಹಿಟ್ಟು ಅಂತ. ನೀವು ನಾರ್ಮಲ್ ಬೋಂಡಾ ಬಜ್ಜಿಗೆಲ್ಲ ಹಾಕ್ತಿರಲ್ವಾ, ಅದೇ ಕಡಲೆ ಹಿಟ್ಟಿದು. ಇದಕ್ಕೆ ನೆಕ್ಸ್ಟ್ ನಾನು ಕಾರ್ನ್ಫ್ಲವರನ್ನು ಹಾಕ್ತಾ ಇದ್ದೀನಿ, 1 ಟೇಬಲ್ ಸ್ಪೂನು. ಆನಂತರ 1/4 ಟೇಬಲ್ ಸ್ಪೂನು, ಟೋಟಲಾಗಿ 1/4 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರನ್ನು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ನಿಮ್ಮಲ್ಲಿ ಅಕ್ಕಿ ಹಿಟ್ಟಿದ್ರೆ 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಆನಂತರ 1/4 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರನ್ನು ಹಾಕ್ಕೊಳ್ಬೋದು. ಇಲ್ಲ ಅಂದರೆ ನೀವು ಕಾರ್ನ್ಫ್ಲವರನ್ನೇ ಯೂಸ್ ಮಾಡ್ಕೊಳ್ಬೋದು, ಅಥವಾ ಖಾಲಿ ಇದು ಅಕ್ಕಿ ಹಿಟ್ಟಿದ್ರೆ ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ಓಕೆನಾ? ನೆಕ್ಸ್ಟ್ ಇದಕ್ಕೆ 1 ಚಮಚದಷ್ಟು ಖಾರದ ಹುಳಿಯನ್ನು ಸೇರಿಸ್ಕೊಳ್ಳೋಣ. ಓಕೆ, 1 ಟೀಸ್ಪೂನಷ್ಟು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ, ಕೋಟಿಂಗಿಗೆ ಕೂಡ ಉಪ್ಪನ್ನ ಹಾಕ್ಕೊಳ್ಬೇಕು. ಓಕೆ, ಇದು ಆಯಿತು. ಇನ್ನು ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ, ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ. ಬೇಕಿದ್ರೆ ಕೆಂಪು ಫುಡ್ ಕಲರನ್ನು ನೀವು ಸೇರಿಸ್ಬೋದು. ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಕೋಟಿಂಗ್ ಕೂಡ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ಡ್ರೈ ಆಗಿ ಮಿಕ್ಸ್ ಮಾಡಬೇಕು, ನೀರು ಹಾಕಬೇಡಿ. ಒಮ್ಮೆಲೆ ನೀರು ಹಾಕಿದರೆ ಏನಾಗುತ್ತೆ ಅಂದರೆ ಈ ಕಡಲೆಗಳು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಹಾಗಾಗಿ ನೀರನ್ನು ಇವಾಗ ಸೇರಿಸಬಾರ್ದು. ನಾನು ಹೇಳ್ತೀನಿ ಯಾವಾಗ ಸೇರಿಸಬೇಕು ಅಂತ. ಓಕೆ, ನೋಡಿ, ಈ ಥರ ಕೋಟ್ ಮಾಡ್ಕೊಳ್ಳಿ. ತುಂಬ ಕೆಂಪಾಗಿ ಕಾಣಿಸ್ಬೇಕು ಅಂದರೆ ಸ್ವಲ್ಪ ಕಲರನ್ನು ಹಾಕ್ಕೊಳ್ಳಿ ಅಷ್ಟೇ. ನಾನು ಇವತ್ತು ಹಾಕ್ತಾ ಇಲ್ಲ, ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ. ಆದಷ್ಟು ನಿಮ್ಮ ಫುಡ್ಡಲ್ಲಿ ನೀವು ಫುಡ್ ಕಲರನ್ನು ಕಡಿಮೆ ಯೂಸ್ ಮಾಡ್ಕೊಳ್ಳಿ, ಅಥವಾ ಯೂಸೇ ಮಾಡೋದು ಬೇಡ ಅಂತ ನನ್ನ ಸಲಹೆ. ಯೂಸ್ ಮಾಡಿದರೆ ಅದು ಒಳ್ಳೆಯದು ಕೂಡ ಅಲ್ಲ ಹೆಲ್ತಿಗೆ, ಹಾಗಾಗಿ ಅವಶ್ಯಕತೆ ಇಲ್ಲ ಅಲ್ವಾ. ಕಲರ್ ಇಂಪಾರ್ಟೆಂಟ್ ಅಲ್ಲ, ಟೇಸ್ಟ್ ಒಳ್ಳೆಯದಿದ್ದರೆ ಆಯಿತು. ಓಕೆ, ಪೂರ್ತಿಯಾಗಿ ಹಾಕ್ತಾ ಇದ್ದೀನಿ. ಓಕೆ, ಈ ಥರ ಚೆನ್ನಾಗಿ ಕೋಟ್ ಆಗಿದೆ. ಸ್ವಲ್ಪ ಕೇವಲ 1 ರಿಂದ 2 ಚಮಚ ನೀರನ್ನು ಹಾಕ್ತಾ ಇದ್ದೀನಿ ನೋಡಿ. ಇಷ್ಟೇ ಹಾಕಿದ್ರೆ ಸಾಕು, ಜಾಸ್ತಿ ಹಾಕಿದರೆ ಮತ್ತೆ ಅಂಟ್ಕೊಳ್ಳುತ್ತೆ. ಸೊ ಟೋಟಲಾಗಿ ಇದು ಅಂಟ್ಕೊಳ್ಬಾರ್ದು, ಒಂದಕ್ಕೊಂದು ಅಂಟ್ಕೊಳ್ಳಿದ್ರೆ ಮತ್ತೆ ಫ್ರೈ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಈ ಥರ ನೋಡಿ, ಈ ಥರ ಇರಬೇಕು. ಇನ್ನೊಂದು 2 ಚಮಚ ಹಾಕ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೊಳ್ಳಿ ಅಷ್ಟೇ, ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕ್ಕೊಳ್ಳಿ, ಅಂಟ್ಕೊಳ್ಬಾರ್ದು. ಓಕೆ, ನೋಡಿ, ಇವಾಗ ಕರೆಕ್ಟಾಗಿದೆ ನೋಡಿ. ಈ ಥರ ಆದರೆ ಸಾಕು. ಇನ್ನು ಇದನ್ನು ಫ್ರೈ ಮಾಡ್ಕೊಳ್ಳೋಣ ನೋಡಿ, ಅಂಟ್ಕೊಳ್ತಾ ಇಲ್ಲ. ಈ ರೀತಿ ಮಾಡುವಾಗ ಕಡಲೆಗಳು ಒಂದಕ್ಕೊಂದು ಅಂಟ್ಕೊಳ್ತಾ ಇಲ್ಲ. ಫ್ರೈ ಮಾಡುವಾಗ ನೀವು ಈ ಥರ ಬಿಡಿಸಿ ಹಾಕ್ಕೊಳ್ಬೋದು, ಈಸಿಯಾಗಿ ನಿಮಗೆ ಫ್ರೈ ಮಾಡ್ಬೋದು ನೋಡಿ.
ಓಕೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಎಣ್ಣೆಯಲ್ಲಿ ಫ್ರೈ ಮಾಡಿ ಇದನ್ನು ನೀವು ಸರ್ವ್ ಮಾಡ್ಬೋದು. ಬಹಳ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಬನ್ನಿ ಇದನ್ನು ಫ್ರೈ ಮಾಡಿ ನೋಡ್ಕೊಳ್ಳೋಣ. ಓಕೆ, ಎಣ್ಣೆ ಕಾದಿದೆ. ಇವಾಗ ಕಡಲೆನ ಫ್ರೈ ಮಾಡ್ಕೊಡೋಣ. ಫ್ಲೇಮನ್ನು ನೀವು ಲೋವಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಕಡಲೆ ಹಸಿ ಇದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಕೋಟಿಂಗ್ ಏನೋ ಬೇಗ ಫ್ರೈ ಆಗುತ್ತೆ, ಬಟ್ ಒಳಗಡೆ ಅದು ಸ್ವಲ್ಪ ರಾ ಇದ್ದರೆ ಮತ್ತೆ ಚೆನ್ನಾಗಾಗಲ್ಲ, ಹಸಿ ಇದ್ದರೆ ಒಳ್ಳೆಯದಾಗಲ್ಲ. ಚೆನ್ನಾಗಿ ಅದು ಫ್ರೈ ಆಗಬೇಕು, ಹಾಗಾಗಿ ಲೋವಲ್ಲೇ ಇಟ್ಟು ನೀವು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇನ್ನೂ ಇದನ್ನು ನೀವು ಪದೇ ಪದೇ ಡಿಸ್ಟರ್ಬ್ ಮಾಡೋದೇನು ಬೇಡ, ಅದರಷ್ಟಕ್ಕೆ ಇದು ಫ್ರೈ ಆಗಲಿ. ಫ್ರೈ ಆದ ನಂತರ ಇದನ್ನು ನೀವು ತೆಗೆದು ಸರ್ವ್ ಮಾಡ್ಬೋದು. ಬಿಸಿ ಬಿಸಿ ಸರ್ವ್ ಮಾಡಬೇಡಿ, ಸ್ವಲ್ಪ ತಣ್ಣಗಾದ ನಂತರ ಸರ್ವ್ ಮಾಡಿ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೋಡಿ, ನೀವು ಒಂದಕ್ಕೊಂದು ಅಂಟ್ಕೊಳ್ತಾ ಇಲ್ಲ ನೋಡಿ, ಎಲ್ಲ ಕಡಲೆನೂ ಫ್ರೀ ಆಗಿದೆ, ಯಾವುದು ಅಂಟ್ಕೊಳ್ತಾ ಇಲ್ಲ, ಗ್ರೂಪಾಗಿ ಯಾವುದೂ ಇಲ್ಲ. ಸೊ ಚೆನ್ನಾಗಿದ್ದು ಕ್ರಿಸ್ಪಿ ಆಗುವವರೆಗೆ ನೀವು ಫ್ರೈ ಮಾಡಿ ಆಯಿತಾ. ಓಕೆ ಫ್ರೆಂಡ್ಸ್, ಇದು ಇವಾಗ ಆಗಿದೆ. ಇನ್ನು ಇದನ್ನು ನಾನು ಪ್ಲೇಟ್ ಮಾಡ್ತೀನಿ. ಇದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಸಿಂಪಲ್ ಒಂದು ಕಡಲೆಯನ್ನು ಕೈಯಲ್ಲಿ ತೆಕ್ಕೊಂಡು ಬಾಯಿಗೆ ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಅಂತ ಆದರೆ ಆಗಿದೆ ಅಂತ ಅರ್ಥ. ಓಕೆ, ಇನ್ನು ಇದನ್ನು ನಾನು ಸರ್ವ್ ಮಾಡ್ತೀನಿ. ಇದು ರೆಡಿಯಾಗಿದೆ, ಫ್ಲೇಮನ್ನು ಆಫ್ ಮಾಡೋಣ. ಬೇಕಿದ್ರೆ ಈ ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡೋದು ಹಾಕ್ಕೊಳ್ಬೋದು, ಅಥವಾ ಈ ಗಾರ್ಲಿಕ್ ಉಂಟಲ್ಲ ಬೆಳ್ಳುಳ್ಳಿ ಅದನ್ನು ಕೂಡ ನೀವು ಫ್ರೈ ಮಾಡ್ಕೊಳ್ಬೋದು. ಅದೆಲ್ಲ ಆಪ್ಷನಲ್, ಬೇಕಿದ್ರೆ ಅದನ್ನೆಲ್ಲ ನೀವು ಮಾಡ್ಬೋದು, ಫ್ರೈ ಮಾಡ್ಬೋದು. ಓಕೆ, ನಾನು ಇದನ್ನು ಒಂದು ಪ್ಲೇಟಲ್ಲಿ ತೆಗೀತಾ ಇದ್ದೀನಿ. ಓಕೆ ನೋಡಿ, ಇವಾಗ ಇದು ಬಿಸಿ ಉಂಟು. ನಾನೊಂದು ಪ್ಲೇಟಲ್ಲಿ ಈ ರೀತಿ ಬಿಡಿಸಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾವು ಸರ್ವ್ ಮಾಡೋಣ. ಓಕೆ, ಮೇಲ್ಗಡೆ ಈ ಥರ ಕರಿಬೇವಿನ ಸೊಪ್ಪನ್ನ ಫ್ರೈ ಮಾಡಿ ಕೂಡ ಹಾಕ್ಕೊಳ್ಬೋದು. ನಾನು ಹೀಗೇ ಹಾಕ್ತಾಯಿದ್ದೀನಿ. ಮಸಾಲೆ ಕಡಲೆ ರೆಡಿ ಆಗಿದೆ. ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ ಹಾಗೂ ಕಮೆಂಟ್ಸ್ ಮಾಡಿ.